ನೀವು ಧನ್ಯರು ಮಹಾದೇವ, ನಾವೆಲ್ಲ ನಿಮಗೆ ತುಂಬಾ ಕೃತಜ್ಞರಾಗಿದ್ದೀವಿ. ಮಹಾದೇವ, ಈ ಹಾಲಾಹಲವನ್ನು ಸ್ವೀಕರಿಸಿ ದೇವತೆಗಳು, ಅಸುರರು ಮತ್ತೆ ಸಂಪೂರ್ಣ ಸೃಷ್ಟಿಯನ್ನ ಕಾಪಾಡಿದ್ದಾರೆ. ದೇವಿ ಪಾರ್ವತಿ ಮಹಾದೇವರ ಕಂಠದಲ್ಲಿ ಹಾಲಾಹಲವನ್ನು ತಡೆದು ಮಹಾದೇವರನ್ನ ಕಾಪಾಡಿದ್ದಾರೆ. ಅದಕ್ಕೆ ಮಹಾದೇವರನ್ನ ಇವತ್ತಿನಿಂದ ನೀಲಕಂಠ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ನೀಲಕಂಠ ಮಹಾದೇವರಿಗೆ ಜಯ! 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 ಮಹಾದೇವ, ನಾವು ಹೇಗ್ ನಿಮ್ಗೆ ಧನ್ಯವಾದ ಹೇಳಬೇಕು ಗೊತ್ತಾಗ್ತಿಲ್ಲ. ಆ ಹಾಲಾಹಲವನ್ನ ಸ್ವೀಕರಿಸಿದ ನಂತರ ಮಹಾದೇವ ಹಲವಾರು ವರ್ಷಗಳವರೆಗೆ ಕೈಲಾಸದಲ್ಲಿ ವಿಶ್ರಾಂತಿ ಪಡೆಯಬೇಕಾಯಿತು. ನಾನು ಸದಾ ಕಾಲಕ್ಕೂ ನಿಮಗೆ ಆಭಾರಿಯಾಗಿರ್ತೀನಿ ಆರಾಧ್ಯ. ಆದ್ರೆ ನೀನು ಮಹಾದೇವರಿಗೆ ಆ ವಿಷಾನ ಸ್ವೀಕರಿಸಕ್ ಯಾಕೆ ಬಿಟ್ಟೆ? ಅದಕ್ಕೆ ಉತ್ತರ ನಾನ್ ಕೊಡ್ತೀನಿ ಬಲರಾಮ. ಅಮೃತ ಉದ್ಭವ ಆದ್ಮೇಲೆ ಆರಾಧ್ಯರಿಗೆ ಒಂದು ಮುಖ್ಯವಾದ ಕೆಲಸ ಮಾಡೋದಿತ್ತು. ಅದಕ್ಕೆ ಅವರು ತನ್ನ ಭಕ್ತನಿಗೆ ವಿಷ ಸ್ವೀಕರಿಸೋಗ್ಬಿಟ್ರು. ಯಾವ ಮುಖ್ಯವಾದ ಕೆಲಸ ಮಹಾದೇವ? ಅಮೃತವನ್ನ ಹಂಚೋದಕ್ಕೆ ನಾನು ಸ್ವತಃ ಮೋಹಿನಿಯ ರೂಪವನ್ನ ಧರಿಸಬೇಕಾಯ್ತು. ವಿಷ್ಣುವಿನ ಈ ಮೋಹಿನಿ ರೂಪನೇ ನಮಗೆ ಮೋಸ ಮಾಡಿದ್ದು ಗುರುಗಳೇ. ಅದಕ್ಕೆ ನಾವು ಅವನನ್ನ ಅಷ್ಟು ದ್ವೇಷಿಸ್ತೀವಿ. ಆರಾಧ್ಯ, ನನಗನ್ನಿಸ್ತಿರೋದೇನು ಅಂದ್ರೆ, ಆದಷ್ಟು ಬೇಗ ಈ ಸಮುದ್ರ ಮಂಥನದಲ್ಲಿ ಅಮೃತ ಸಿಗಬಹುದು. ಆರಾಧ್ಯ, ದೇವತೆಗಳ ಮತ್ತೆ ಅಸುರರ ಮಧ್ಯೆ ಭಿನ್ನಾಭಿಪ್ರಾಯ ಇದೆ. ಅದು ಅಮೃತ ಸಿಕ್ಕ ಮೇಲೆ ಇನ್ನೂ ಹೆಚ್ಚಾಗುತ್ತೆ. ಆ ಪರಿಸ್ಥಿತಿಗೆ ಪರಿಹಾರನ ನೀವೇ ಯೋಚನೆ ಮಾಡಬೇಕು. ಚಿಂತೆ ಮಾಡಬೇಡಿ ಆರಾಧ್ಯರೇ, ದೇವತೆ ಮತ್ತು ಅಸುರರ ಮಧ್ಯೆ ಭಿನ್ನ ಆಗಬಾರ್ದು ಅಂತ ನಾನು ಮೊದಲೇ ಒಂದು ಯೋಚನೆ ಮಾಡಿದ್ದೇನೆ.